ನ್ಯಾಯಕ್ಕಾಗಿ ಹೋರಾಟ ನ್ಯಾಯಕ್ಕಾಗಿ ಹೋರಾಟ ಎಲ್ಲಿವರೆಗೆ ಹೋರಾಟ ಎಲ್ಲಿವರೆಗೆ ಹೋರಾಟ ವೀರ ರಾಣಿ ಕಿತ್ತೂರು ಚೆನ್ನಮ್ಮ ಮಾಜಿಯವರಿಗೆ ಮಿತ್ರರಿಗೆ ಇರುವಂತಹ ಅಧಿಕಾರಿಗಳ ಬಗ್ಗೆ ಸ್ವತಃ ಕಂದಾಯ ಸಚಿವರಿಗೆ ಅಜ್ಞಾನ ಇದೆ ಅಥವಾ ಅವರು ಉತ್ತರ ಕರ್ನಾಟಕದ ಬಗ್ಗೆ ಅವರು ನಿರ್ಲಕ್ಷ್ಯ ಇದೆ ಆರ್ ಅಶೋಕ್ ಅವರೊಂದು ಮಾತು ಹೇಳಿದ್ರು ಪ್ರಾದೇಶಿಕ ಆಯುಕ್ತರ ಕಚೇರಿಗಳು ಬಿಳಿ ಆನೆ ಆಗಿದ್ದಾವೆ ವೈಟ್ ಎಲಿಫೆಂಟ್ ಆಗಿದ್ದಾವೆ ಅಂತ ಹೇಳ್ತಾರೆ ಇವತ್ತು ನಾನು ಕೇಳ್ತಾ ಇದ್ದೇನೆ ಆ ಕಂದಾಯ ಸಚಿವರಿಗೆ ಬೆಂಗಳೂರಿನ ವಿಧಾನಸೌಧ ವಿಕಾಸಸೌಧದಲ್ಲಿ ಎಷ್ಟು ಬಿಳಿ ಆನೆಗಳಿದಾವೆ ಅನ್ನೋದು ಅವ್ರಲ್ಲಿ ಹೇಳಬೇಕು ಪಟ್ಟಿ ಬಿಡುಗಡೆ ಮಾಡಬೇಕು ಸಾಕಷ್ಟು ಕೋಟ್ಯಾಂತರ ರೂಪಾಯಿ ವ್ಯರ್ಥವಾಗಿ ಖರ್ಚು ಮಾಡುವಂಥ ಬಿಳಿ ಆನೆಗಳು ಸ್ವತಃ ಬೆಂಗಳೂರಿನಲ್ಲಿವೆ ಅದ್ರ ಬಗ್ಗೆ ಅವ್ರು ಲಕ್ಷ ಹರಿಸ್ಬೇಕು ಹೊರತಾಗಿ ಈ ಪ್ರಾದೇಶಿಕ ಆಯುಕ್ತರು ಸಾಬರಿಗೆ ಬರಬಾರ್ದು ಯಾಕಂದ್ರೆ ಪ್ರಾದೇಶಿಕ ಆಯುಕ್ತರಿಗೆ ಭಾಳ ಅವರಿಗೆ ಅಧಿಕಾರಿಗಳ ಬಗ್ಗೆ ಕಂದಾಯ ಸಚಿವರಿಗೆ ಗೊತ್ತಿಲ್ಲ ಅದು ಬರ ನಿರ್ವಹಣೆ ಇರಬಹುದು ನೆರೆ ಹಾವಳಿ ನಿರ್ವಹಣೆ ಇರಬಹುದು ಭೂ ಸ್ವಾಧೀನದ ಬೆಲೆ ನಿರ್ಧಾರ ಮಾಡೋ ಮುಂದೆ ಮೇಲ್ಮನವಿಯ ಪ್ರಾಧಿಕಾರ ಇರಬಹುದು ಆಮೇಲೆ ಅಣೆಕಟ್ಟುಗಳಿಂದ ನೀರು ಬಿಡುಗಡೆ ಮಾಡೋದಿರಬಹುದು ಸರ್ಕಾರಿ ಸಿಬ್ಬಂದಿಗೆ ವಸತಿ ಗೃಹಗಳ ಹಂಚಿಕೆ ಇರಬಹುದು ಆಮೇಲೆ ಇಂಥವು ಅನೇಕ ಅಧಿಕಾರಿಗಳು ಅದಾವೆ ಅವ್ರ ಬಗ್ಗೆ ಅದ್ರ ಅಕಸ್ಮಾತ್ ನೀವು ರದ್ದು ಮಾಡಿದ್ರೆ ಉತ್ತರ ಕರ್ನಾಟಕ ಜನರಿಗೆ ಹೆಚ್ಚು ಫರ್ಕ್ ಬೀಳ್ತೈತಿ ಮೈಸೂರು ಬೆಂಗಳೂರು ಅವ್ರಿಗೆ ಹೆಚ್ಚು ಫರ್ಕ್ ಬೀಳೋದಿಲ್ಲ ಇಲ್ಲಿಂದ 700 ಕಿಲೋಮೀಟರ್ ಕಲಬುರ್ಗಿಯಾರು ಬರಬೇಕು ನಾವು 600 ಕಿಲೋಮೀಟರ್ ಹೋಗಬೇಕು ಮತ್ತು ಎಲ್ಲರೂ ಬೆಂಗಳೂರಿಗೆ ಹೋಗಲಾರ್ದ ಯಾವುದೂ ನ್ಯಾಯ ಒದಗಿಸ್ಲಿಕ್ಕೆ ಸಾಧ್ಯ ಆಗೋದಿಲ್ಲ ಇದನ್ನು ಅವರು ತತ್ಕ್ಷಣ ಬಿಡಬೇಕು ಈ ಶಿಫಾರಸಿನಿಂದ ಹಿರಿಯ IAS ಅಧಿಕಾರಿಗಳ ಕುಮ್ಮಕ್ಕೈತಿ ಯಾಕಂದ್ರೆ ಅವ್ರು ಬೆಂಗಳೂರು ಬಿಟ್ಟು ಹೊರಗೆ ಬರೋಕೆ ಅವ್ರು ತಯಾರಿಲ್ಲ ಅವರಿಂದ ಬೆಂಗಳೂರಿಗೆ ಇದನ್ನೆಲ್ಲ ರದ್ದು ಮಾಡ್ತಾರೆ ರದ್ದು ಮಾಡೋಕ್ಕೆ ಚಿಂತನೆ ಐತಿ ಇದನ್ನು ತತ್ಕ್ಷಣ ಮುಖ್ಯಮಂತ್ರಿಗೆ ಕೈಬಿಡಬೇಕು ಯಾಕಂದ್ರೆ ನಿನ್ನೆ ಸಂಪುಟ ಉಪ ಸಮಿತಿ ನಿನ್ನೆ ಸಭೆ ಮಾಡಿದ್ದಾರೆ ಇದನ್ನೇನಾದರೂ ಅಕಸ್ಮಾತ್ ಅವರು ಅವಸರದನ್ನೇ ನಿರ್ಧಾರ ತೆಗೆದುಕೊಂಡ್ರೆ ಮುಂಬೈ ಕರ್ನಾಟಕದ 7 ಜಿಲ್ಲೆಗಳು ಕಲ್ಯಾಣ ಕರ್ನಾಟಕದ 6 ಜಿಲ್ಲೆಗಳು ಮುಂದೆ ದೊಡ್ಡ ಹೋರಾಟ ಆಗತೈತಿ ಉಗ್ರ ಹೋರಾಟ ಆಗತ್ತಿ ತಾಲೂಕು ಆಗತ್ತಿ ಇದನ್ನು ಯಡಿಯೂರಪ್ಪನವರು ಇದನ್ನು ಕೈ ಬಿಡಬೇಕು ಶಿಫಾರಸನ್ನು ತಿರಸ್ಕಾರ ಮಾಡಬೇಕು ಅವ್ರು ಮಾಡಲಿಕ್ಕೆ ಬೇರೆ ಬೇರೆ ಕೆಲಸ ಅದಾವೆ ಎಲ್ಲ ಬಿಟ್ಟು ಇದಕ್ಕೆ ಕೈ ಹಚ್ಚಬಾರ್ದು ಅಂತೇಳಿ ಈ ಸಂದರ್ಭದಲ್ಲಿ ನಾನು ಬೆಳಗಾವಿ ಕನ್ನಡ ಸಂಘಟನೆ ಪರವಾಗಿ ಒತ್ತಾಯ ಮಾಡ್ತಾ ಇದ್ದೇನೆ.